ಇನ್ನು ಬರ್ಲೇ ಇಲ್ವಲ್ಲ. ಒಂದು ಕೆಲಸ, ನಾನೇ ಅವ್ರ ಕಾಲೇಜ್ ಕಡೆ ಹೋಗಿ ಕರ್ಕೊಂಡು ಏನಂಬಿಕಾ, ರೆಕ್ಕೆ ಬಲಿತ ಅಕ್ಕಿಯಂತೆ ಹಾರಾಡುತ್ತಾ ಅವಸರ ಪಟ್ಟು ಆತುರದಿಂದ ಹೊರಟಿರುವೆಯಲ್ಲ, ಎಲ್ಲಿಗೆ ನಿನ್ನ ಪಯಣ? ಅರಗಿಣಿಯ ಅಂತರಂಗದಲ್ಲಿ ಬಯಸಿದ ಹಕ್ಕಿ ತಕ್ಕ ಸಮಯಕ್ಕೆ ಬರಲಿಲ್ಲವೆಂದು ದಿಕ್ಕು ತಪ್ಪಿ ಹೊರಟಿರುವೆಯೋ? ಅಮೃತದ ಸವಿ ಜೇನನ್ನು ಸವಿಯಲು ಬಾರದ ದುಂಬಿಯ ದಾರಿ ಕಾಯ್ದು ಕಂಗಾಲಾಗಿರುವೆಯೋ? ಅಂಬಿಕಾ, ಇದಕ್ಕೆ ನೀನು ಇಷ್ಟೊಂದು ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ. ಬಯಸಿ ಬೇಡುವ ಮುನ್ನ ಕಲ್ಪವೃಕ್ಷವಾಗಿ ಬಂದಿರುವ ಈ ಹಕ್ಕಿಯನ್ನು ನೀನು ಧಿಕ್ಕರಿಸಬೇಡ ಅಂಬಿಕಾ, ಧಿಕ್ಕರಿಸಬೇಡ. ನಿನ್ನ ಪ್ರೀತಿಯ ಪರಿಮಳವನ್ನು ಸವಿಯಲು ಬಂದ ಈ ದುಂಬಿಯನ್ನು ಕಂಡು ನಿನ್ನ ಮನದಲ್ಲೇನಾದರೂ ಭಯ ಹುಟ್ಟಿದೆ? ಅಂಬಿಕಾ, ನನ್ನ ಕಣ್ಣಲ್ಲಿ ನಿನ್ನಂತ ಯೌವನದ ಹೆಣ್ಣುಗಳೆಂದ್ರೆ ಪವಿತ್ರ ಪಾತ್ರೆಯಲ್ಲಿ ಬೆಣ್ಣೆ ಅಂತ ತಿಳ್ಕೊಂಡಿದ್ದೀರಿ. ಈ ಬೆಣ್ಣೆ ಎಂಬ ಹಣ್ಣು 3 ವರ್ಷದ ಹಿಂದೆ ಪವಿತ್ರ ಪಾತ್ರೆಯಲ್ಲಿ ಹಾಲಾಗಿ ಕಂಡಿತ್ತು. ಅಂದೇ ಈ ಹಾಲನ್ನು ಸವಿಯಬೇಕೆಂಬ ಹಂಬಲ ನನ್ನ ಮನದಲ್ಲಿ ತುಂಬಿ ನಿಂತಿತ್ತು. ಆದರೆ ಏನ್ ಮಾಡಬೇಕು? ನಿನ್ನ ಪ್ರಿಯಕರ ಅರವಿಂದನಿಂದ ಹೃದಯದಲ್ಲಿ ಪ್ರೇಮದ ಬೀಜ ಬಿತ್ತಿ ಹಾಲಿಗೆ ಎಪ್ಪ ಬಿಟ್ಟ. ಹಾಲಿನಿಂದ ಮೊಸರದೆ ಮತ್ತೆ ಹುಟ್ಟಿತು ನನ್ನ ಮನದಲ್ಲಿ ನಿನ್ನ ಮೇಲೆ ಹಂಬಲ. ಅಂಬಿಕಾ, ದಿನ ಕಳೆದಂತೆಲ್ಲ ನಿನ್ನ ಮನಸ್ಸು ಮದುವೆಗೆ ಮುಂದಾಯಿತು. ಈಗ ನೀನು ಬೆಣ್ಣೆಯಿಂದ ಮೊಸರಿನಿಂದ ಬೆಣ್ಣೆಯಾಗಿ ನನ್ನ ಮುಂದೆ ನಿಂತಿರುವೆ. ಈ ಸಮಯ ನಾನೇನಾದರೂ ಕಳೆದುಕೊಂಡ್ರೆ ನೀನು ಬೆಣ್ಣೆಯಿಂದ ತುಪ್ಪವಾಗಿ ದೇವರ ಅಭಿಷೇಕಕ್ಕೆ ಸತ್ಯ. ಅದಕ್ಕಾಗಿ ಬೆಣ್ಣೆ ಎತ್ತಿರುವ ಈ ನಿನ್ನ ಯೌವನವನ್ನು ಯಾರ ಕಣ್ಣಿಗೆ ಕಾಣದಂತೆ ರಸಿಕನಾಗಿ ಕದ್ದು ತಿನ್ನಲು ಬಂದಿದ್ದೇನೆ. ಈ ಕಟುಕ ಮುಚ್ಚು ಎಣ್ಣೆ ನನ್ನಿಚ್ಛೆಯನ್ನು ತುಚ್ಛವಾಗಿ ಕಂಡಿದ್ದೆ. ಆದರೆ ನಿನ್ನ ಯೌವನದ ಅಂಗಳದಲ್ಲಿರುವ ಅಂದ ಚಂದವನ್ನು ಮಂಗನಾಗಿಸಬೇಕಾಗುತ್ತದೆ. ಈ ಮಂಗ ನಿನ್ನ ನಂದನವನಕ್ಕೆ ಕಾಲಿಡುವ ಮುನ್ನ ನೀನಾಗಿ ಒಪ್ಪಿದರೆ ಸರಿ, ಇಲ್ಲದಿದ್ದರೆ ನಿನ್ನನ್ನು ಅನುಭವಿಸುವ ಛಲ ನಿನಗೆ ಚೆನ್ನ. तुझ
ಮನ ತುಂಬಿದ ಮಂಗನಂತೆ ಮಾತನಾಡ್ದೆ ಆದ್ರೆ ಸಣ್ಣ ಚಾಮುಂಡಿಯಾಗಿ ನಿನ್ನ ರಕ್ತವನ್ನೇ ಕುಡಿಯಬೇಕಾಗುತ್ತದೆ. ನೋಡು ಮಾತೇಶ್, ಹೊಲಿದು ಮಾತ್ರ ಹೆಣ್ಣನ್ನು ಬೆನ್ನು ಹಾಕುವುದೆಂದ್ರೆ ಹೊತ್ತಲ್ಲಿರುವ ಹಾವನ್ನು ಕೆರಕದಂತೆ ಸರಿ. ನಡು ಹುಂಬತನದ ಹುಚ್ಚಿನಲ್ಲಿ ನಿನಗೆ ಮುಂದೆ ಮಾತಾಡಲಿ ಎತ್ತರದಿಂದ ಬದುಕೊಳ್ಳೆ. ಲೇ ಹುಚ್ಚು ಹೆಂಗೆ, ನಿನ್ನ ಎತ್ತರ ಉಪದೇಶ ತತ್ವಗಳು ನಾ ಮೆಟ್ಟುವ ಕಾಲಿನ ಬೂಟಿಗೆ ಸಮಾನವಾಗಿವೆ. ಈ ಮಾಂತೇಶನ ದೃಷ್ಟಿಯಲ್ಲಿ ಎಂತ ಹಠ ಮಾಡಿ ಹೆಣ್ಣಾದರೂ ಸರಿ, ಕಣ್ಣಿಟ್ಟ ಹೆಣ್ಣನ್ನು ಅನುಭವಿಸದೆ ಬಿಟ್ಟವನಲ್ಲ ಈ ಮಾತೆ. ಇದಕ್ಕೆ ನನ್ನ ಘಟ ಹುರಿಡಿದರೂ ಚಿಂತೆಯಿಲ್ಲ, ನನ್ನ ಘನತೆಯನ್ನು ಮಾತ್ರ ನಾನು ಬಿಡಲಾರೆ. ಏನಂದ್ರೆ ಹುಚ್ಚಿನೊಳಗಿರುವ ಆಳಿಗೆ ಕೈ ಹಾಕಿದರೆ ಅಪಾಯ ತಪ್ಪಿದ್ದಲ್ಲ ಅಂತ ನಿನ್ನ ತತ್ವ ಉಪದೇಶದಿಂದ ತಿಳಿದುಕೊಳ್ಳಿ. ಅದೇ ಹಾಲನ್ನು ಕಿತ್ತಿ ನನ್ನ ಪುಂಗಿಯ ನಾದದಿಂದ ನೃತ್ಯ ಮಾಡಿಸುವ ಮಹಾನಿಪುಣ ಕಡೆ ನಾನು. ಅಂತ 10 ಹಾವುಗಳ ಹಲ್ಲನ್ನೇ ಕಿತ್ತಿ ಅಂತ 10 ಹಾವುಗಳ ಹಲ್ಲನ್ನೇ ಕಿತ್ತಿ ಮಂತ್ರದಲ್ಲಿದೆ ಅಂದಾಗ ನಿನ್ನಂತ ಒಂದು ಸಣ್ಣ ಜಾತಿ ಹೆಣ್ಣು ನನ್ನ ಕಣ್ಣಲ್ಲಿ ಒಂದು ಸಣ್ಣ ಹುಳು ಸಮಾನ. ಕಂಡಂತೆ ಮಗಳಿನ ಕೋಪವನ್ನು ಕೆಂಡದಂತೆ ಮಾಡುವುದರ ಮೂಢ. ವಿಷದ ಅಕ್ಷರಗಳಿಂದ ಹೆಣ್ಣಿನ ಸಣ್ಣ ಜಾತಿಯ ಹುಳು ಎಂದು ಭಾವಿಸಬೇಡ. ಮೊನ್ನೆ ಭಾರತ ಇತಿಹಾಸದ ಪುಟಗಳನ್ನು ತಿರುಪಿ ನೋಡು. ಅಮೃತಾಯುಗದಲ್ಲಿ ಬ್ರಹ್ಮ ಋಷಿಯಾಗಲು ಬಯಸಿದ ವಿಶ್ವಾಮಿತ್ರೆ ಮೇನಕೆ ಎಂಬ ಹೆಣ್ಣಿಗಾಗಿ ಮಣ್ಣಕ್ಕೆ ಹೋದ. ಇನ್ನು ತ್ರೈತ್ರಾಯುಗದಲ್ಲಿ ಶ್ರೇಷ್ಠ ಶಿವ ಭಕ್ತನೆನಿಸಿಕೊಂಡಿರ್ತಕ್ಕಂತಹ ರಾವಣ ಸೀತೆ ಎಂಬ ಹೆಣ್ಣಿಗಾಗಿ ಮಣ್ಣಕ್ಕೆ ಹೋದ. ದ್ವಾಪರಯುಗದಲ್ಲಿ ಬಾಹುಬಲಿಷ್ಠನೆನಿಸಿಕೊಂಡಿರ್ತಕ್ಕಂತಹ ದುಶ್ಯಾಸನ ದ್ರೌಪದಿ ಎಂಬ ಹೆಣ್ಣಿಗಾಗಿ ಮಣ್ಣಕ್ಕೆ ಹೋದ. ಈ ಕಲಿಯುಗದಲ್ಲೇ ಹೆಣ್ಣಿಗಾಗಿ ಹಣ, ಆಸ್ತಿ, ಐಶ್ವರ್ಯ, ಸಂಪತ್ತನ್ನು ಕಳೆದುಕೊಂಡು ಹೋಗಿರಬೇಕಾದ್ರೆ ನಿನ್ನಂತಹ ಮೂರ್ಖರಿಗೆ ಹೇಳುವ ಅವಶ್ಯಕತೆಯೂ ನನಗಿಲ್ಲ. I said first get out. ಹೊರಟು ಹೋಗಲು ಬಂದಿದ್ದರೆ ನಿನ್ನಂತ ಅರಿಯದ ಹೆಣ್ಣನ್ನು ಆದಿ ಮೇಲೆ ನಿಲ್ಲಿಸಿ ಮಾತನಾಡುವ ಅವಶ್ಯಕತೆ ನನಗಿರಲಿಲ್ಲ. ಹೆಣ್ಣಿನ ಇತಿಹಾಸವನ್ನು ಹೇಳುವ ನೀನು ಪುರುಷರ ಬಗ್ಗೆ ಮನೆಗೋಗಿ ಪುರಾಣದ ಪುಸ್ತಕದ ಪುಟ ತಿರುವಿ ನೋಡು. ಪುರುಷ ಪ್ರೀತಿಸಿದ ಹೆಣ್ಣಿಗಾಗಿ ತನ್ನ ಪ್ರಾಣ ಕೊಡಲು ಸಿದ್ಧ. ಹೊಲ, ಮನೆ, ಆಸ್ತಿ, ಅಂತಸ್ತು ಸರ್ವನಾಶ ಆದರೂ ಪರವಾಗಿಲ್ಲ. ಪ್ರೀತಿಸಿದವಳನ್ನು ಕಟ್ಟಿಕೊಳ್ಳದಿದ್ದರೂ ಪರವಾಗಿಲ್ಲ, ಇಟ್ಟು ಆಳುವ ಕೆಟ್ಟ ಚಟದವನು ಕಣೆ ನಾನು. ನಿನಗೆ ಹಠ ಹೆಚ್ಚಾದಷ್ಟು ಗಂಡಿಗೆ ಚಟ ಹೆಚ್ಚಾಗುತ್ತದೆ. ನೋಡು, ನಿನ್ನನ್ನು ಮುಟ್ಟುವ ತನಕ ನನ್ನ ಮನಸ್ಸಿಗೆ ನೆಮ್ಮದಿಯಿಲ್ಲ. ನೋಡು ಮಾತೇಶ್, ಸುಡುವ ಅಗ್ನಿಯೊಂದಿಗೆ ಚರ್ಚಿಸುವುದು ಸರಿಯಲ್ಲ. ಆ ಜ್ಞಾನವನ್ನು ನೀನು ಮುಂದುವರಿಸಿದ್ದೆ ಆದ್ರೆ ನನ್ನ ಕೈಯಲ್ಲಿ ನಿನ್ನ ಅಂತ್ಯ. ಅಂತ್ಯ? ನನ್ನ ಅಂತ್ಯ ಕಾಣುವ ಮೊದಲು ನನ್ನ ನಾಟಕದ ನಾಂದಿ ಪ್ರಾರಂಭವಾಗುತ್ತದೆ. ನನ್ನ ನಾಟಕದ ಪ್ರಥಮ ದೃಶ್ಯವೇ ನಿನ್ನ ಶೀಲಹರಣ. ನಂತರ ಏನಾದರೂ ಪರವಾಗಿಲ್ಲ, ತಪ್ಪಿಸಿಕೊಳ್ಳುವ ಧೈರ್ಯ ನಾನು ತಲುಪಿದೆ. ನೋಡಂಬಿಕಾ, ನನ್ನ ನಾಟಕದಲ್ಲಿ ನೀನು ನಾಯಕಿ ಆದರೂ ಪರವಾಗಿಲ್ಲ, ಖಳನಾಯಕಿ ಆದರೂ ಪರವಾಗಿಲ್ಲ, ಒಟ್ಟಿನಲ್ಲಿ ನೀನು ನನ್ನವಳಾಗಲೇ. ಬೇಡ ಮಾತೇಶ್, ಬೇಡ. ಹಠಕ್ಕೆ ಬಿದ್ದು ಅವಮಾನವಾಗಬೇಡ. ನನ್ನ ಮಾತು ಕೇಳು. ಅಂಬಿಕಾ, ಕಾಮದಿ ಬುಸುಗುಡುವ ಈ ಕಾಳಿಂಗ ಸರ್ಪಕ್ಕೆ ನಿನ್ನ ಯುವ ನೀತಿಯ ಪುಂಡಿಯ ನಾದ ನಾಟುವುದಿಲ್ಲ ನಾರಿ. ಈ ಹೂ ಬಿಸಿಲಿನಲ್ಲಿ ನಾಗಿಣಿಯಾಗಿ ನರ್ತಿಸುತ್ತಾ ನನ್ನ ಮನ ತಣಿಸುವ. ಇದು ಹೇಳುವ ಕೇಳುವ ಸಮಯವಲ್ಲ, ನಾವಿಬ್ಬರು ಸರಸವಾಡುವ ಸಮಯ. ಯಾರೇ ನನ್ನ ಮುಟ್ಟಿನ ಹರ. ಅಂತೂ ಮಾತಿಗೆ ಮರ್ಯಾದೆ ನೀಡುವ ಮನುಷ್ಯ ಇವನಲ್ಲ. ಕತ್ತಿಗೆ ಲತ್ತೆ ಬಿಟ್ಟು ಬಿದ್ದಾಗ ಒಳ್ಳೆಯ ಪಾಠ ಕಲಿ.
ನಾನು ಎಡೆ ದೊಡ್ಡ ಸರ್ಪ. ಈ ಅಡ್ಡ ದೊಡ್ಡ ಕಟ ಸರ್ಪ ಯಾವ ಸಮಯದಲ್ಲಾದರೂ ನಿನ್ನನ್ನು ಕಚ್ಚದೆ ಬಿಡುವುದಿಲ್ಲ. ಏ ಅಂಬಿಕಾ, ನೀ ಹೀಗೆ ಆಟವನ್ನು ಮುಂದುವರಿಸುತ್ತಾ ಹೋದರೆ ನಿನ್ನ ಬದುಕಿಗೆ ದುರಂತ ತಪ್ಪಿದ್ದಲ್ಲ. ಅಂಬಿಕಾ, ಹೇ ಅಂಬಿಕಾ, ನೀನು ನನ್ನನ್ನು ಎಷ್ಟೇ ತಿರಸ್ಕಾರ ಮಾಡಿದರೂ ನಾನು ಮಾತ್ರ ನಿನ್ನನ್ನು ಪ್ರೀತಿಸ್ತಾನೆ ಇರ್ತೀನಿ. ಐ ಲವ್ ಯು ಅಂಬಿಕಾ, ಐ ಲವ್ ಯು.